ನಮ್ಮ ನಾಡಿನ ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲಿ ರೇಷ್ಮೆ ಕೂಡ ಒಂದಾಗಿದೆ. ವರ್ಷದುದ್ದಕ್ಕೂ ಬೆಳೆಯಬಹುದಾದ ರೇಷ್ಮೆ ಹೆಚ್ಚಿನ ಲಾಭ ನೀಡುವ ಬೆಳೆಯಾಗಿದ್ದು ಹೆಚ್ಚೆಚ್ಚು ರೈತರು ರೇಷ್ಮೆ ಕೃಷಿಯತ್ತ ಆಕರ್ಷಿತರಾಗುತ್ತಿದ್ದಾರೆ. ಹಿಪ್ಪುನೇರಳೆ ರೇಷ್ಮೆ ಹುಳುಗಳ ಏಕಮಾತ್ರ ಆಹಾರವಾಗಿದೆ. ಹಾಗಾಗಿ ಗುಣಮಟ್ಟದ ಸೊಪ್ಪಿನಿಂದ ಉತ್ಕೃಷ್ಟ ರೇಷ್ಮೆ ಗೂಡು ಪಡೆಯಲು ಸಾಧ್ಯ. ಹಿಪ್ಪುನೇರಳೆಗೆ ಬೇರೆ ಬೇರೆ ಕಾಲದಲ್ಲಿ ಬರುವ ರೋಗಗಳನ್ನು ನಿಯಂತ್ರಿಸಿ ಹತೋಟಿ ಕ್ರಮ ಕೈಗೊಂಡರೆ ಉತ್ತಮ ಗೂಡಿನ ಇಳುವರಿ ಪಡೆಯಬಹುದು. ಪ್ರಮುಖವಾಗಿ ಹಿಪ್ಪುನೇರಳೆ ಸೊಪ್ಪು ರೇಷ್ಮೆ ಹುಳುಗಳಿಗೆ ಮಹತ್ತರವಾದಂಥ ಆಹಾರವಾಗಿರೋದರಿಂದ ಉತ್ತಮ ಗುಣಮಟ್ಟದ ರೋಗರಹಿತ ಹಿಪ್ಪುನೇರಳೆ ಸೊಪ್ಪನ್ನು ರೇಷ್ಮೆ ಹುಳುಗಳಿಗೆ ನೀಡುವುದರ ಮೂಲಕ ಉತ್ತಮ ಗುಣಮಟ್ಟದ ಗೂಡನ್ನು ಪಡೆಯಬಹುದು, ಉತ್ತಮ ಲಾಭವನ್ನು ಪಡೆಯಬಹುದು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿನ ಲಾಭವನ್ನು ಕೂಡ ಗಳಿಸಲು ಸಾಧ್ಯತೆ ಇದೆ. ಈ ಎಲ್ಲ ಕಾರಣದಿಂದಾಗಿ ನಾವು ಒತ್ತು ನೀಡಬೇಕಾಗಿರ್ತಕ್ಕಂಥದ್ದು ಯಾವ ಯಾವ ಕಾಲದಲ್ಲಿ ಯಾವ್ಯಾವ ರೋಗಗಳು ಬರ್ತವೆ ಅಂತ ಅನ್ನೋದ್ರ ಬಗ್ಗೆ ಸ್ವಲ್ಪ ಒತ್ತನ್ನು ನೀಡಿ ನಾವು ಅದನ್ನು ಹತೋಟಿಗೆ ತಂದುಕೊಂಡ್ರೆ ಉತ್ತಮ ಗೂಡಿನ ಗುಣಮಟ್ಟವನ್ನು ಪಡೆಯೋದಕ್ಕೆ ಸಾಧ್ಯತೆ ಇದೆ. ಹಿಪ್ಪುನೇರಳೆಗೆ ಬೇರೆ ಬೇರೆ ಕಾಲದಲ್ಲಿ ಬರುವ ರೋಗಗಳನ್ನು ನಿಯಂತ್ರಿಸಿ ಹತೋಟಿ ಕ್ರಮ ಕೈಗೊಂಡರೆ ಉತ್ತಮ ಗೂಡಿನ ಇಳುವರಿ ಪಡೆಯಬಹುದು. ಆಗಸ್ಟ್ನಿಂದ ಫೆಬ್ರವರಿವರೆಗೆ ಮುಂದುವರಿಯುವ ಚಳಿಗಾಲದಲ್ಲಿ ಹಿಪ್ಪುನೇರಳೆಗೆ ಬಾಧಿಸುವ ರೋಗಗಳಲ್ಲಿ ಬೂದಿ ರೋಗವೂ ಒಂದಾಗಿದೆ. ಎಲೆಗಳ ಹಿಂಭಾಗದಲ್ಲಿ ಬೂದಿ ಚೆಲ್ಲಿದಂತಿರುವುದು ಇದರ ಲಕ್ಷಣ. ಈ ರೋಗಕಾರಕ ಶಿಲೀಂಧ್ರಗಳು ಎಲೆಯ ಸತ್ವವನ್ನು ಹೀರಿ ಅದರ ಗುಣಮಟ್ಟ ಕ್ಷೀಣಿಸುವಂತೆ ಮಾಡುತ್ತವೆ. ಹಾಗಾಗಿ ಶಿಫಾರಿತ ಪ್ರಮಾಣದಲ್ಲಿ ಸೂಕ್ತ ಶಿಲೀಂಧ್ರನಾಶಕ ಸಿಂಪರಣೆ ಮಾಡಿ ರೋಗವನ್ನು ನಿಯಂತ್ರಿಸಬಹುದು. ಚಳಿಗಾಲ ಸರ್ವಸಾಮಾನ್ಯವಾಗಿ ಆಗಸ್ಟ್ನಿಂದ ಫೆಬ್ರವರಿವರೆಗೂ ಸಹ ಹೆಚ್ಚಿನದಾಗಿ ಎಲೆಗಳಿಗೆ ಬರತಕ್ಕಂಥ ರೋಗಗಳ ಬಗ್ಗೆ ನಾವು ಗಮನಿಸೋದಾದರೆ ಎಲೆಗಳ ಹಿಂಭಾಗದಲ್ಲಿ ಬೂದಿಯನ್ನು ಸಿಂಪರಿಸಿದಂತೆ ಕಾಣತಕ್ಕಂಥ ಮೊದಲನೇ ರೋಗ ಬೂದಿ ರೋಗ. ಈ ಬೂದಿ ರೋಗವನ್ನು ನಿರ್ವಹಣೆ ಮಾಡೋದಕ್ಕೋಸ್ಕರ ನಾವು ಬ್ಯಾವಿಸ್ಟಿನ್ ಎಂಬತಕ್ಕಂಥ ಶಿಲೀಂಧ್ರನಾಶಕವನ್ನು 0.2% ಪ್ರಮಾಣದಲ್ಲಿ ಎಲೆಗಳ ಹಿಂಭಾಗಕ್ಕೆ ಬೀಳುವಂತೆ ಸಿಂಪರಣೆ ಮಾಡಬೇಕು. ಇದನ್ನು ಮಾಡತಕ್ಕಂಥ ಸಮಯವನ್ನು ಸಹ ನಾವು ಅನುಸರಿಸುವುದಾದರೆ ಮುಂಜಾನೆ ಹೊತ್ತಿನಲ್ಲಿ ಮಾಡತಕ್ಕಂಥದ್ದು ಬಹಳ ಸೂಕ್ತ. ಅಂದರೆ ಬಿಸಿಲು ಏರುವ ಮುಂಚೆ ಇದನ್ನು ಸಿಂಪರಿಸೋದು ಹಾಗೂ ಎಲೆಯ ಹಿಂಭಾಗಕ್ಕೆ ಸಿಂಪರಣೆ ಮಾಡತಕ್ಕಂಥದ್ದನ್ನು ಮರಿಬಾರದು. ಈ 0.2% ದ್ರಾವಣವನ್ನು ತಯಾರಿಸಿಕೊಳ್ಳಬೇಕಾದರೆ 2 ಗ್ರಾಂ ಬ್ಯಾವಿಸ್ಟಿನ್ನ 1 ಲೀಟರ್ ನೀರಿಗೆ ಸೇರಿಸೋದ್ರಿಂದ 0.2% ಬ್ಯಾವಿಸ್ಟಿನ್ ದ್ರಾವಣ ಸಿಗುತ್ತದೆ. ಇದನ್ನು ನೀವು ಸಿಂಪರಣೆ ಮಾಡಬೇಕಾದಂಥ ಸಮಯ ಕಟಾವು ಮಾಡಿದ ನಂತರ ಸುಮಾರು 5-6 ಎಲೆಗಳು ಬಂದಿರತಕ್ಕಂಥ ಸಮಯ, ಅಂದರೆ ಸುಮಾರು 25-30 ದಿನಗಳ ಸಮಯದಲ್ಲಿ ಮೊದಲನೇ ಸಿಂಪರಣೆಯನ್ನು ಮಾಡತಕ್ಕಂಥದ್ದು ಹಾಗೂ 10 ದಿನಗಳನ್ನು ಬಿಟ್ಟು 2ನೇ ಸಿಂಪರಣೆಯನ್ನು ಮಾಡತಕ್ಕಂಥದ್ದು ಸೂಕ್ತ. 2ನೇ ಸಿಂಪರಣೆ ಮಾಡಿದ 15 ದಿನಗಳ ನಂತರ ರೇಷ್ಮೆ ಹುಳುಗಳಿಗೆ ಸೊಪ್ಪನ್ನು ಆಹಾರವಾಗಿ ನೀಡಬಹುದು. ಬೂದಿ ರೋಗವನ್ನು ತರತಕ್ಕಂಥ ಶಿಲೀಂಧ್ರದ ಕೊನಿಡಿಯಾಗಳು ಎಲೆಯ ಮೇಲೆ ಬಿದ್ದು ಅದರ ಒಂದು ಮೈಸೀಲಿಯ ಎಲೆಯನ್ನೇ ಆವರಿಸಿಕೊಂಡು ಎಲೆಯಲ್ಲಿರತಕ್ಕಂಥ ಆಹಾರವನ್ನೆಲ್ಲವನ್ನೂ ಕೂಡ ಹೀರಿಕೊಂಡು ಎಲೆ ತೆಳುವಾಗಿಸುತ್ತೆ ಮತ್ತು ಅದರ ಗುಣಮಟ್ಟವನ್ನು ಕಳಪೆ ಮಾಡೋದರಿಂದ ಆ ಗುಣಮಟ್ಟವಿಲ್ಲದ ಸೊಪ್ಪನ್ನು ನಾವು ರೇಷ್ಮೆ ಹುಳುಗಳಿಗೆ ನೀಡಿದಾಗ ಅದು ಪೊರೆ ಬಿಡತಕ್ಕಂಥ ಸಮಯ, ಅಂದರೆ ಮೌಲ್ಟಿಂಗ್ ಸ್ಟೇಜ್ನಲ್ಲಾದರೂ ಕೂಡ ವ್ಯತ್ಯಾಸವಾಗಬಹುದು, ಇಲ್ಲವೇ ಗೂಡು ಕಟ್ಟುವಿಕೆಯಲ್ಲಾದರೂ ಕೂಡ ತೊಂದರೆಯುಂಟಾಗತಕ್ಕಂಥ ಸಾಧ್ಯತೆ ಇರೋದರಿಂದ ಸರಿಯಾದ ಸಕಾಲದಲ್ಲಿ ಈ ರೋಗವನ್ನು ಹತೋಟಿಗೆ ತಂದುಕೊಳ್ಳತಕ್ಕಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದಲ್ಲದೆ ಮುಖ್ಯವಾಗಿ ಅನುಸರಿಸಬೇಕಾದಂಥದ್ದು ಅಂತ ಅಂದ್ಬಿಟ್ಟು ಹೇಳಿದರೆ 2 ಸಾಲುಗಳಲ್ಲಿ ಗಿಡದಿಂದ ಗಿಡಕ್ಕೆ ಕೊಡತಕ್ಕಂಥ ಅಂತರ, ಸಾಲಿನಿಂದ ಸಾಲಿಗೆ ಕೊಡತಕ್ಕಂಥ ಅಂತರವನ್ನು ಹೆಚ್ಚು ಮಾಡಿದಾಗ ಈ ರೋಗದ ಉಲ್ಬಣತೆಯನ್ನು ನಿವಾರಿಸಲು ಸಾಧ್ಯವಿದೆ. ಜೊತೆಗೆ ಯಾವಾಗಲೂ ಕೂಡ ಮರದ ನೆರಳಿನಲ್ಲಾಗಲಿ ಅಥವಾ ನೆರಳಿರತಕ್ಕಂಥ ತೋಟಗಳಲ್ಲಾಗಲಿ, ಅಂದರೆ ತೆಂಗಿನ ತೋಟ ಅಥವಾ ಬೇರೆ ನೆರಳಿರತಕ್ಕಂಥ ತೋಟಗಳಲ್ಲಾಗಲಿ ಹಿಪ್ಪುನೇರಳೆ ಬೆಳೆಸುವುದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಕಡಿತಗೊಳಿಸುವುದು ಬಹಳ ಉತ್ತಮವಾದಂಥ ಒಂದು ಕೆಲಸ. ಹಾಗೂ ಸಕಾಲದಲ್ಲಿ ಸೊಪ್ಪನ್ನು ಕಿತ್ತು ರೇಷ್ಮೆ ಹುಳುಗಳಿಗೆ ಆಹಾರವಾಗಿ ನೀಡೋದರಿಂದ ಉತ್ತಮ ಗುಣಮಟ್ಟದ ಗೂಡನ್ನು ಪಡೆದು ಹೆಚ್ಚಿನ ಲಾಭವನ್ನು ಪಡೆಯಬಹುದು ಎಂಬುದನ್ನು ಮನದಲ್ಲಿ ಇಟ್ಟುಕೊಂಡು ವ್ಯವಸಾಯ ಮಾಡಬೇಕು ಎಂಬತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ರೈತ ಬಾಂಧವರೇ. ಕಾಂಡದ ಕ್ಯಾಂಕರ್ ಮತ್ತು ಬೇರುಕೊಳೆ ರೋಗ ಚಳಿಗಾಲದಲ್ಲಿ ಹಿಪ್ಪುನೇರಳೆಯಲ್ಲಿ ಕಂಡುಬರುವ ಇತರ ಪ್ರಮುಖ ರೋಗಗಳಾಗಿವೆ. ಸೊಪ್ಪನ್ನು ಕತ್ತರಿಸಿದ ಕಾಂಡದ ಭಾಗದಿಂದ ಶಿಲೀಂಧ್ರ ಸಸ್ಯದ ಒಳಗೆ ಸೇರಿ ಹರಡುವುದರಿಂದ ತೊಗಟೆ ಕೊಳೆಯುವುದು, ಚಿಗುರು ವಿಳಂಬವಾಗುವುದು, ಗಿಡ ಒಣಗುವುದು ಮುಂತಾದ ಲಕ್ಷಣಗಳು ಕಂಡುಬರುತ್ತವೆ. ಕಾಂಡಕ್ಕೆ ಬರತಕ್ಕಂಥ ಕಾಂಡದ ಕ್ಯಾಂಕರ್ ಹಾಗೂ ಬೇರುಕೊಳೆ ರೋಗ ಇದು ವರ್ಷದ ಎಲ್ಲ ದಿನಗಳಲ್ಲೂ ಕಂಡುಬರತಕ್ಕಂಥ ಸಾಧ್ಯತೆಗಳಿದ್ದರೂ ಸಹ ಈ ಕಾಂಡದ ಕ್ಯಾಂಕರ್ ಸರ್ವಸಾಮಾನ್ಯವಾಗಿ ನಾವು
ಹುಳುಗಳಿಗೆ ಆಹಾರವಾಗಿ ನೀಡತಕ್ಕಂಥ ಹಿಪ್ಪುನೇರಳೆ ಸೊಪ್ಪನ್ನು ರೆಂಬೆಯ ಮುಖಾಂತರ ನೀಡುವುದರೊಂದಿಗೆ ಕಾಂಡದ ಮೇಲೆ ಆಗತಕ್ಕಂಥ ಗಾಯದ ಮುಖಾಂತರ ಈ ಒಂದು ಶಿಲೀಂಧ್ರವು ಒಳಗಡೆ ಸೇರಿ ತೊಗಟೆಯ ಮುಖಾಂತರ ಕೆಳಗಡೆಗೆ ಹರಡುತ್ತಾ ಹೋಗ್ತದೆ. ಇದು ಹರಡುತ್ತಾ ಹೋದಂತೆ ಕಣ್ಣು ಚಿಗುರುಡಿತಕ್ಕಂಥದ್ದು ಕೂಡ ವಿಳಂಬವಾಗ್ತದೆ. ಈ ವಿಳಂಬವಾದಂಥ ಸಮಯದಲ್ಲಿ ಈ ಒಂದು ಶಿಲೀಂಧ್ರ ಕೆಳಗಡೆ ಬೇರಿಗೆ ಹರಡದ ಸಮಯದಲ್ಲಿ ತೊಗಟೆ ಕೊಳೆತಂತಾಗಿ ಗಿಡವು ಸಂಪೂರ್ಣವಾಗಿ ಒಣಗಿ ಹೋಗ್ತಕ್ಕಂಥ ಸಾಧ್ಯತೆಗಳಿದೆ. ಇದು ವಿ1 ತಳಿಯಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ವರ್ಷದ ಎಲ್ಲ ತಿಂಗಳುಗಳಲ್ಲೂ ಕೂಡ ಇದು ಕಂಡು ಬರ್ತಾ ಇದೆ. ಇದನ್ನು ನಾವು ನಿಯಂತ್ರಣಕ್ಕೆ ತಂದುಕೊಳ್ಬೇಕು ಅಂತಕ್ಕಂಥ ಒಂದು ಹತೋಟಿ ಕ್ರಮವನ್ನು ಅನುಸರಿಸಬೇಕಾದರೆ ಸಾಕಷ್ಟು ಮಟ್ಟಿಗೆ ನೀರನ್ನು ಹರಿಸುವುದನ್ನು ಕಡಿಮೆ ಮಾಡಿಕೊಳ್ಳತಕ್ಕಂಥದ್ದು, ಹಾಗೂ ಈ ಕಾಂಡವನ್ನು ಕಟಾವು ಮಾಡಿದ ನಂತರ ಅದಕ್ಕೆ 0.2% ಬ್ಯಾವಿಸ್ಟಿನ್ ದ್ರಾವಣವನ್ನು ಬರತಕ್ಕಂಥ ಒಂದು ಶಿಲೀಂಧ್ರ ನಾಶಕವನ್ನು ಸಿಂಪರಣೆ ಮಾಡೋದ್ರ ಮೂಲಕ ಈ ರೋಗವನ್ನು ಹತೋಟಿಗೆ ತರತಕ್ಕಂಥ ಸಾಧ್ಯತೆಗಳಿದೆ. ಕಾಂಡದ ಕ್ಯಾಂಕರ್ ರೋಗವನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕಾದರೆ ಮೊದಲನೇದಾಗಿ ನಾವು ಉಪಯೋಗಿಸತಕ್ಕಂಥ ಕತ್ತರಿ ಅಥವಾ ಸಿಕ್ಕೇಚರ್ಸ್ಗಳು ಏನು ಹೇಳ್ತೇವೆ, ಇದು ಹರಿತವಾದಂಥ ಸಿಕ್ಕೇಚರ್ಸ್ಗಳನ್ನು ಉಪಯೋಗಿಸ್ತಕ್ಕಂಥದ್ದು ಸೂಕ್ತ. ಅಥವಾ ಕುಡುಗೋಲನ್ನು ಉಪಯೋಗಿಸೋದಾದ್ರೂ ಕೂಡ ಹರಿತವಾದಂಥ ಕುಡುಗೋಲನ್ನು ಉಪಯೋಗಿಸಿ ಕಟಾವು ಮಾಡಿಕೊಳ್ಳತಕ್ಕಂಥದ್ದು ಸೂಕ್ತ. ಯಾವುದೇ ಕಾರಣಕ್ಕೂ ಕಟಾವು ಮಾಡುವಾಗ ಈ ತೊಗಟೆ ಸಿಗದೇ ಇರುವಂತೆ ನೋಡಿಕೊಳ್ಳಬೇಕಾಗ್ತದೆ. ತೊಗಟೆ ಸಿಗದಂಥ ಪಕ್ಷದಲ್ಲಿ ಹೆಚ್ಚಿನ ಭಾಗ ರೋಗಾಣುಗಳಿಗೆ ಶೇಖರಣೆ ಆಗ್ತಕ್ಕಂಥ ಸಾಧ್ಯತೆಗಳುಂಟಾಗಿ ಇದು ಈ ತೊಗಟೆಯ ಮುಖಾಂತರ ಕೆಳಗಡೆಗೆ ಹರಡುತ್ತಾ ಹೋಗ್ತಾ ಸಂಪೂರ್ಣವಾಗಿ ಅಲ್ಲಿ ಕಾಂಡದ ಮೇಲೆ ಇರತಕ್ಕಂಥ ಕಣ್ಣುಗಳು ಚಿಗುರೊಡೆಯದೇ ಇದ್ದಂತೆ ಆಗ್ತದೆ. ಆ ಕಣ್ಣು ಚಿಗುರೊಡೆಯದೆ ಮುಂದಕ್ಕೆ ಹರಡಿಕೊಂಡಂಥ ಹೋಗ್ತಕ್ಕಂಥ ರೀತಿಯಲ್ಲೇನೆ ಮೇಲಿನ ತೊಗಟೆ ಕಾಂಡದ ಭಾಗದಿಂದ ಬೇರ್ಪಡುತ್ತಾ ಹೋಗ್ತದೆ. ಇದೇ ಒಂದು ಸ್ಥಿತಿ ಬೇರಿಗೂ ಕೂಡ ಹರಡ್ತಾ ಹೋಗಿ ಇಲ್ಲಿ ತೊಗಟೆ ಮತ್ತು ಬೇರು ಹೊರಗಡೆ ಹೊಂದಿಕೊಂಡಂತೆ ಕಾಣದೇ ಇರೋದರಿಂದ ಸಂಪೂರ್ಣವಾಗಿ ಗಿಡ ಒಣಗಿ ಗಿಡವನ್ನು ಕಿತ್ತು ಹಾಕ್ತಕ್ಕಂಥ ಒಂದು ಸ್ಥಿತಿಗೆ ಬರ್ತದೆ. ಜೊತೆಗೆ ಬೇರಿನ ತೊಗಟೆ ಅಂದರೆ ಈ ಭಾಗ ನೋಡ್ತಾ ಇರ್ಬೋದು ತಾವು, ಬೇರಿನ ತೊಗಟೆ ಸಿಗದಂತೆ ಆಗ್ತದೆ. ತೊಗಟೆಯ ಕೆಳಭಾಗದಲ್ಲಿ ಈ ಕಪ್ಪು ಶಿಲೀಂಧ್ರದ ಬೀಜಾಡುಗಳನ್ನು ಕಾಣತಕ್ಕಂಥ ಸಾಧ್ಯತೆಗಳಿದೆ. ಇದು ಸಂಪೂರ್ಣವಾಗಿ ಗಿಡವನ್ನು ಒಣಗುವಂತೆ ಮಾಡಿ ಸೊಪ್ಪಿನ ಇಳುವರಿಯನ್ನು ಕಡಿಮೆ ಮಾಡುತ್ತೆ. ಸಮರ್ಪಕ ನೀರು ನಿರ್ವಹಣೆ, ಕಟಾವು ಮಾಡಿದ ಕಾಂಡದ ಭಾಗಕ್ಕೆ ಬಾವಿಸ್ಟಿನ್ ದ್ರಾವಣ ಸಿಂಪರಣೆ ಅಥವಾ ಸೂಕ್ತ ಶಿಲೀಂಧ್ರ ನಾಶಕ ಸಿಂಪರಣೆ ಮೂಲಕ ಹತೋಟಿ ಕೈಗೊಳ್ಳಬಹುದಾಗಿದೆ. ಪ್ರತಿ ಕಟಾವಿನ ನಂತರ ಸಿಂಪರಣೆ ಮಾಡುವುದನ್ನು ರೂಢಿಸಿಕೊಳ್ಳುವುದು ಉಪಯುಕ್ತವೆನಿಸಿದೆ. ಕಾಂಡದ ಕ್ಯಾಂಕರ್ ರೋಗವು ಬ್ಯಾಕ್ಟೀರಿಯೋ ಡಿಪ್ಲೋಡಿಯಾ ಥಿಯೋಬ್ರೊಮೆ ಅಥವಾ ಲ್ಯಾಸಿಯೋ ಡಿಪ್ಲೋಡಿಯಾ ಥಿಯೋಬ್ರೊಮೆ ಎಂಬತಕ್ಕಂಥ ಒಂದು ಹಾನಿಕಾರಕ ಶಿಲೀಂಧ್ರದಿಂದ ಈ ರೋಗವು ಹರಡುತ್ತದೆ. ಸರ್ವಸಾಮಾನ್ಯವಾಗಿ ನಾವು ರೇಷ್ಮೆ ಹುಳುಗಳಿಗೆ 3ನೇ ಹಂತದಿಂದ ಮುಂದುವರೆದಂತೆ 4 ಮತ್ತು 5ನೇ ಹಂತಗಳಲ್ಲಿ ಕೊಡುವ ರೇಷ್ಮೆ ಸೊಪ್ಪಿನ ಹಿಪ್ಪುನೇರಳೆ ಸೊಪ್ಪನ್ನು ನಾವು ನೀಡುವಾಗ ರೆಂಬೆಗಳ ಮೂಲಕ ನಾವು ಸೊಪ್ಪನ್ನು ಕೊಡ್ತಾ ಇರ್ತೇವೆ. ರೆಂಬೆಯನ್ನು ಕಟಾವು ಮಾಡಿದಾಗ ಕಾಂಡದ ಮೇಲೆ ಆಗತಕ್ಕಂಥ ಗಾಯದ ಮುಖಾಂತರ ಈ ಬೀಜಾಣುಗಳು ಬ್ಯಾಕ್ಟೀರಿಯೋ ಡಿಪ್ಲೋಡಿಯಾ ಥಿಯೋಬ್ರೊಮೆಯ ಬೀಜಾಣುಗಳು ಮೊಳೆತು ಕಾಂಡದ ತೊಗಟೆಯ ಮುಖಾಂತರ ಬೇರಿಗೂ ಕೂಡ ಸೇರಿ ಬೇರು ಕೊಳೆ ರೋಗವನ್ನು ಉಂಟು ಮಾಡುತ್ತದೆ. ಈ ರೋಗವನ್ನು ನಿಯಂತ್ರಣೆ ಮಾಡುವುದಕ್ಕೋಸ್ಕರ ಪ್ರತಿ ಬೆಳೆಯ ನಂತರವೂ ಕೂಡ ಪ್ರತಿ ಬೆಳೆಯ ಕಟಾವಿನ ನಂತರವೂ ಕೂಡ 0.2% ಬ್ಯಾವಿಸ್ಟಿನ್ ದ್ರಾವಣವನ್ನು ಸಿಂಪರಣೆ ಮಾಡತಕ್ಕಂಥದ್ದು ಸೂಕ್ತ. ಈ ಸಮಯದಲ್ಲಿ ಎಲೆಗಳು ಕೆಲವು ಸಾರಿ 1ನೇ ಹಂತ ಮತ್ತು 2ನೇ ಹಂತದಲ್ಲಿ ನಾವು ಸೊಪ್ಪನ್ನು ತಗೊಂಡಿರ್ತಕ್ಕಂಥ ಗಿಡಗಳಲ್ಲಿ ಎಲೆಗಳು ಬಂದಿದ್ದರೂ ಸಹ ಅದಕ್ಕೂ ಕೂಡ ಸಿಂಪರಣೆ ಮಾಡಬೇಕಾದಂಥ ಒಂದು ಕರ್ತವ್ಯ ರೈತರದಾಗಿರ್ತದೆ. ಈ ಕರ್ತವ್ಯವನ್ನು ನಿರ್ವಹಿಸದೇ ಇದ್ದಲ್ಲಿ ಮುಂದೆ ಉಲ್ಬಣತೆಗೊಳ್ಳತಕ್ಕಂಥ ಕಾಂಡ ಬೇರುಕೊಳೆ ರೋಗವನ್ನು ನಿಯಂತ್ರಣ ಮಾಡಿಕೊಳ್ಳೋದಕ್ಕೆ ಕಷ್ಟವಾಗ್ತದೆ. ಆದ ಕಾರಣ ಪ್ರತಿಯೊಬ್ಬ ರೈತರೂ ಕೂಡ ವಿ1 ತಳಿಯಾಗಲಿ ಅಥವಾ ಯಾವುದೇ ತಳಿಯನ್ನಾಗಲಿ ನಾಟಿ ಮಾಡಿದಂಥ ರೈತರೂ ಕೂಡ ಪ್ರತಿ ಬೆಳೆಯ ಕಟಾವಿನ ನಂತರ 0.2% ದ್ರಾವಣವನ್ನು ಪ್ರತಿ ಬೆಳೆಯಲ್ಲೂ ಕೂಡ ಸಿಂಪರಣೆ ಮಾಡಬೇಕಾದಂಥದ್ದು ಆದ್ಯ ಕರ್ತವ್ಯವಾಗಿರುತ್ತದೆ. ಮುಂದಿನದಾಗಿ ನಾವು ಗಮನಿಸೋದಾದರೆ ಈ ಕಾಂಡದ ಕ್ಯಾಂಕರ್ ರೋಗವು ಉಲ್ಬಣಗೊಂಡಂತೆ ಬೇರಿಗೂ ಕೂಡ ಪಸರಿಸಿ ಹರಡಿ ಅಲ್ಲೂ ಕೂಡ ಬೇರುಕೊಳೆ ರೋಗವನ್ನು ಉಂಟು ಮಾಡುತ್ತದೆ. ಸರ್ವಸಾಮಾನ್ಯವಾಗಿ ಈ ಬೇರುಕೊಳೆ ರೋಗ ಕಂಡುಬಂದಂಥ ಗಿಡಗಳ ಲಕ್ಷಣಗಳು ಅಂದರೆ ಎಲೆಗಳು ಅಂಚಿನಲ್ಲಿ ಬಾಡತಕ್ಕಂಥದ್ದು, ಈ ಎಲೆಗಳು ಬಾಡಿದ ನಂತರ ಎಲೆಗಳು ಮುಖಾಂತರ ಕಾಂಡಕ್ಕೂ ಕೂಡ ಇದು ಹರಡ್ತಾ ಹೋಗಿ ಗಿಡವೇ ಸಂಪೂರ್ಣವಾಗಿ ಬಾಡ್ತಾ ಹೋಗ್ತದೆ. ಇಂಥ ಸಮಯದಲ್ಲಿ ನಾವು ಬೇರನ್ನು ತೆಗೆದು ನೋಡಿದಂಥ ಸಮಯದಲ್ಲಿ ಬೇರಿನ ಮೇಲೆ ಇರತಕ್ಕಂಥ ತೊಗಟೆ ಸಂಪೂರ್ಣವಾಗಿ ನೀರು ಮತ್ತು ಆಹಾರವನ್ನು ಸರಬರಾಜು ಮಾಡತಕ್ಕಂಥ ಒಂದು ಬೇರಿನ ಭಾಗದೊಡನೆ ಸಂಪರ್ಕವನ್ನು ಕಳೆದುಕೊಂಡಿರ್ತದೆ. ಗಿಡ ಮಣ್ಣಿನ ಜೊತೆಯೂ ಕೂಡ ಸಂಪರ್ಕವನ್ನು ಕಳೆದುಕೊಂಡಿರ್ತದೆ. ಬಹಳ ಸುಲಭವಾಗಿ ಗಿಡವನ್ನು ಸಂಪೂರ್ಣವಾಗಿ ಕಿತ್ತು ಹಾಕ್ತಕ್ಕಂಥ ಒಂದು ಸಾಧ್ಯತೆಯ ಮಟ್ಟಕ್ಕೆ
ಗಿಡವು ತಲುಪಿರ್ತದೆ. ಇಂಥ ಗಿಡಗಳನ್ನು ಕಿತ್ತು ಸಂಪೂರ್ಣವಾಗಿ ಸುಟ್ಟು ಹಾಕಬೇಕಾದಂಥದ್ದು ಮೊದಲನೇ ಹತೋಟಿ ಕ್ರಮ. ಇದಾದ ನಂತರ ಆ ಕಿತ್ತಂಥ ಗಿಡದ ಜಾಗದ ಮಣ್ಣನ್ನು ಬಿಸಿಲಿನಲ್ಲಿ ಕನಿಷ್ಠ ಪಕ್ಷ 1 ವಾರದಿಂದ 10 ದಿನಗಳ ಕಾಲ ಚೆನ್ನಾಗಿ ಒಣಗಿಸಬೇಕು. ಆ ಜಾಗಕ್ಕೆ 0.2% ಬ್ಯಾವಿಸ್ಟಿನ್ ದ್ರಾವಣ, ಅಂದರೆ 2 ಗ್ರಾಮ್ ಬ್ಯಾವಿಸ್ಟಿನ್ನ 1 ಲೀಟರ್ ನೀರಿಗೆ ಸೇರಿಸೋದ್ರಿಂದ 0.2% ದ್ರಾವಣ ಸಿಗ್ತದೆ. ಪ್ರತಿಯೊಂದು ಗುಳಿಯ ಹತ್ತಿರದ ಗುಳಿಯಲ್ಲೂ ಸಹ ಸುಮಾರು 8-10 ಲೀಟರ್ ಬ್ಯಾವಿಸ್ಟಿನ್ ದ್ರಾವಣವನ್ನು ಹಾಕಿ ಅದನ್ನು ಮತ್ತೆ ಬಿಸಿಲಿನಲ್ಲಿ ಒಣಗಿಸಿ ತದನಂತರ 1 ವಾರ ಬಿಟ್ಟ ನಂತರ ಹೊಸ ಸಸಿಗಳನ್ನು ತಂದು ಅದನ್ನು ಬೇರಿನ ಅದರ ಬೇರನ್ನು ಸಹ 0.2% ದ್ರಾವಣದಲ್ಲಿ ಅದ್ದುಬಿಟ್ಟು ಆ ಜಾಗಕ್ಕೆ ನಾಟಿ ಮಾಡಬೇಕು. ನಾಟಿ ಮಾಡುವ ಮೊದಲು ಸಾಕಷ್ಟು ಪ್ರಮಾಣದಲ್ಲಿ ಕೊಟ್ಟಿಗೆ ಗೊಬ್ಬರವನ್ನು ಅಲ್ಲಿಗೆ ಹಾಕಿ ನಾಟಿ ಮಾಡತಕ್ಕಂಥದ್ದು ಸೂಕ್ತ. ಈ ರೀತಿ ಮಾಡಿಕೊಳ್ಳದೇ ಇದ್ದಂಥ ಸಂದರ್ಭದಲ್ಲಿ ಆ ತೋಟದಲ್ಲಿ ತಪ್ಪು ಗುಳಿಗಳು ಬಂದಂಥ ಸಂದರ್ಭದಲ್ಲಿ ಸೊಪ್ಪಿನ ಪ್ರಮಾಣ ಕಡಿಮೆಯಾಗಿ ಸಾಕುವಂತಹ ಮೊಟ್ಟೆಗಳ ಪ್ರಮಾಣವೂ ಕಡಿಮೆ ಆಗ್ತದೆ. ಜೊತೆಗೆ ಬರತಕ್ಕಂಥ ಗೂಡಿನ ಇಳುವರಿ ಕಡಿಮೆಯಾಗಿ ರೈತನಿಗೆ ಬಹಳ ಹೆಚ್ಚಿನ ನಷ್ಟವು ಉಂಟಾಗ್ತಕ್ಕಂಥ ಸಾಧ್ಯತೆಗಳಿದೆ. ಇತ್ತೀಚಿನ ದಿನಗಳಲ್ಲಿ V1 ತೋಟಗಳಲ್ಲಿ ಈ ರೋಗವು ಬಹಳ ಉಲ್ಬಣತೆಯನ್ನು ಕಂಡುಬರುತ್ತಿದ್ದು ಸಂಪೂರ್ಣವಾಗಿ ತೋಟವನ್ನೇ ಕಿತ್ತು ಹಾಕತಕ್ಕಂಥ ಒಂದು ಸ್ಥಿತಿಗೆ ಮಾರಕ ಹಂತಕ್ಕೆ ತಲುಪ್ತಾ ಇರೋದರಿಂದ ರೈತರು ಬಹಳ ಆತಂಕಕಾರಿಯಾಗಿದ್ದಾರೆ. ಆದ ಕಾರಣ ಈ ಕಾಂಡದ ಕ್ಯಾಂಕರ್ ಮತ್ತು ಬೇರು ಕೊಳೆ ರೋಗವನ್ನು ಸಮರ್ಪಕವಾಗಿ ನಿರ್ವಹಿಸಲು 0.2% ಬ್ಯಾವಿಸ್ಟಿನ್ ದ್ರಾವಣವನ್ನು ಉಪಯೋಗಿಸುವುದು ಸೂಕ್ತ. V1 ತಳಿಯಲ್ಲಿ ಈ ರೋಗ ಬಾಧೆ ಹೆಚ್ಚು. ಜೈವಿಕ ನಿಯಂತ್ರಣಗಳನ್ನು ಬಳಸುವ ಮೂಲಕ ಕೂಡ ಈ ರೋಗ ನಿಯಂತ್ರಿಸಬಹುದು. ಈ ರೋಗವನ್ನು ಆರಂಭಿಕ ಹಂತದಲ್ಲೇ ನಿಯಂತ್ರಿಸುವುದು ಬಹುಮುಖ್ಯ ಅಂಶವಾಗಿದೆ. ಜೈವಿಕ ನಿಯಂತ್ರಕವನ್ನು ಸಹ ಇಲ್ಲಿ ಬಳಸತಕ್ಕಂಥ ಸಾಧ್ಯತೆ ಇದೆ. ನಮ್ಮ ಸಂಸ್ಥೆ ಅಂದರೆ ಕರ್ನಾಟಕ ರಾಜ್ಯ ರೇಷ್ಮೆ ಅಭಿವೃದ್ಧಿ ಸಂಸ್ಥೆಯಲ್ಲಿ ಅಭಿವೃದ್ಧಿಪಡಿಸಿರತಕ್ಕಂಥ ಸಿರಿ ಬಯೋಗಾರ್ಡ್ ಎಂಬತಕ್ಕಂಥ ಜೈವಿಕ ನಿಯಂತ್ರಕವನ್ನು ಉಪಯೋಗಿಸುವುದರಿಂದನೂ ಕೂಡ ಬೇರು ಕೊಳೆ ರೋಗವನ್ನು ನಿಯಂತ್ರಣ ಮಾಡಬಹುದು. ಆದರೆ ಈ ಸಿರಿ ಬಯೋಗಾರ್ಡನ್ನು ಉಪಯೋಗಿಸಬೇಕಾದಂಥ ಪ್ರಮಾಣ 1 ಎಕರೆಗೆ 1 ವರ್ಷಕ್ಕೆ 2 ಕೆಜಿ ಪ್ರಮಾಣದಲ್ಲಿ ಉಪಯೋಗಿಸಬೇಕಾಗ್ತದೆ. ಇದನ್ನು 2 ಕಂತುಗಳಲ್ಲಿ ಉಪಯೋಗಿಸಬೇಕು. ಪ್ರತಿ ಕಂತಿನಲ್ಲೂ 1 ಕೆಜಿ ಸಿರಿ ಬಯೋಗಾರ್ಡನ್ನು ಮೂಲ ಸೋಂಕನ್ನು ನಮ್ಮ ಸಂಸ್ಥೆಯಿಂದನೇ ಪಡೆದುಕೊಂಡು ಅದನ್ನು ಸುಮಾರು 25-50 ಕೆಜಿ ಬೇವಿನ ಹಿಂಡಿ ಜೊತೆ ಮಿಶ್ರಣ ಮಾಡಿ ತೇವಾಂಶದಲ್ಲಿ ಒಳಗೊಂಡಂತೆ ಸುಮಾರು 1 ಇಂಚು ದಪ್ಪನಾಗಿ ನೆಲದ ಮೇಲೆ ಹರಡಿ ಅದರ ಮೇಲೆ 1 ಒದ್ದೆ ಗೋಣಿ ತಾಟನ್ನು 1 ವಾರದ ಕಾಲ ಮುಚ್ಚಿ ತದನಂತರ ಆ ಬಂದಂಥ ಆ ಶಿಲೀಕೊಡರ್ಮ ವಿರಿಡೆ ಎಂಬತಕ್ಕಂಥ ಒಂದು ಶಿಲೀಂಧ್ರ ಪಾಚಿ ಬಣ್ಣದಲ್ಲಿ ಅಂದರೆ ಹಸಿರು ಬಣ್ಣದಲ್ಲಿ ಬೆಳೆದಿರತಕ್ಕಂಥ ಶಿಲೀಂಧ್ರವನ್ನು ಸುಮಾರು 1 ಗಾಡಿ ಕೊಟ್ಟಿಗೆ ಗೊಬ್ಬರದೊಂದಿಗೆ ಮಿಶ್ರಣ ಮಾಡಿ ಸಾಲುಗಳಲ್ಲಿ ಹಾಕಿ ಮಣ್ಣನ್ನು ಮುಚ್ಚಿ ನೀರನ್ನು ಹಾಯಿಸೋದ್ರಿಂದ ಈ ರೋಗವನ್ನು ಹತೋಟಿಗೆ ತರುವುದಕ್ಕೆ ಸಾಧ್ಯತೆ ಇದೆ. ರೈತ ಬಾಂಧವರೇ, ಸಾಕಷ್ಟು ಎಚ್ಚರವಿರಲಿ. ಈ ಕಾಂಡದ ಕ್ಯಾಂಕರ್ ಮತ್ತು ಬೇರು ಕೊಳೆ ರೋಗವನ್ನು ಮೂಲತಃ 1-2 ಗಿಡಗಳಲ್ಲಿ ಕಂಡುಬಂದಂಥ ಸಮಯದಲ್ಲೇ ನಿಯಂತ್ರಣ ಮಾಡಿಕೊಳ್ಳತಕ್ಕಂಥದ್ದು ಸೂಕ್ತ. ಅತಿ ಹೆಚ್ಚಾದಂಥ ಪ್ರಮಾಣದಲ್ಲಿ ಕಂಡು ಬರತಕ್ಕಂಥ ಸಮಯದಲ್ಲಿ ತೋಟದಲ್ಲಿ ಸಂಪೂರ್ಣವಾಗಿ ಹರಡಿದಂಥ ಸಮಯದಲ್ಲಿ ಈ ರೋಗವನ್ನು ನಿಯಂತ್ರಿಸಲು ಬಹಳ ಕಷ್ಟವಾಗ್ತದೆ. ಆದ ಕಾರಣ ತೋಟವನ್ನು ಮುಂಜಾಗರೂಕತೆಯಿಂದ ನೋಡಿಕೊಂಡಂಥ ಪಕ್ಷದಲ್ಲಿ ಉತ್ತಮವಾದಂಥ ಒಂದು ಗುಣಮಟ್ಟದ ಸೊಪ್ಪು ಹಾಗೂ ಇಳುವರಿಯನ್ನು ಪಡೆಯುವುದಕ್ಕೆ ಸಾಧ್ಯತೆ ಇದೆ. ನಿಮ್ಮ ಆರ್ಥಿಕ ಲಾಭವನ್ನು ಹೆಚ್ಚಿಸಿಕೊಳ್ಳತಕ್ಕಂಥ ಸಾಧ್ಯತೆ ಇದೆ. ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿ ಸೂಕ್ತ ಕಾಲದಲ್ಲಿ ಸೂಕ್ತ ಔಷಧೋಪಚಾರ ಮಾಡಿ ಬೆಳೆಗಳನ್ನು ಕಾಪಾಡಿಕೊಂಡಲ್ಲಿ ಉತ್ತಮ ಸೊಪ್ಪಿನ ಇಳುವರಿ ಪಡೆದು ಗುಣಮಟ್ಟದ ರೇಷ್ಮೆ ಪಡೆಯಬಹುದಾಗಿದೆ.